ಊರಿನ ಅನೇಕರು ಈ ಅಗಲೀಕರಣವನ್ನು ಸ್ವಾಗತಿಸಿದರು ಹಾಗೆ ಮುಖ್ಯ ರಸ್ತೆಯಲ್ಲಿ ತಮ್ಮ ಬದುಕನ್ನು ಕಟ್ಟಿಕೊಂಡಿದ್ದ ಬರುಬ್ಬರಿ 362 ವ್ಯಾಪಾರಿಗಳು ಹಾಗೂ ಮುಖ್ಯ ರಸ್ತೆಯಲ್ಲಿ ಮನೆ ಕಟ್ಟಿಕೊಂಡಿದ್ದ ಕುಟುಂಬಸ್ಥರು ನಮ್ಮ ಮುಂದಿನ ಗತಿ ಏನು ಎಂಬ ಆತಂಕಕ್ಕೊಳಗಾದರು ಸಭೆಗಳು ಚರ್ಚೆಗಳು ನಡೆದವು ಪರ ವಿರೋಧದ ಮಾತುಗಳಾದವು ರಸ್ತೆ ಅಗಲೀಕರಣ ಬೇಕು ಬೇಡ ಎಂಬುದು ಪರ ವಿರೋಧಗಳ ಧರಣಿ ಪ್ರತಿಭಟನೆಗಳು ನಡೆದವು ಏನು ಅಂತೀರಾ ಈ ವರದಿ ನೋಡಿ गुडिबंडे पट्टणद दशकगळ कनकदास मुख्य रस्तेय अगलीकरण 2014ರಲ್ಲಿ ನಡೆಸಲಾಯಿತು ನಂತರ ಒತ್ತುವರಿಯಾಗಿದ್ದ ಸರ್ಕಾರದ ಜಾಗದ ಜೊತೆಗೆ ನಿವಾಸಿಗಳು ಸ್ವಂತ ಜಾಗವನ್ನು ರಸ್ತೆಯ ಅಗಲೀಕರಣಕ್ಕಾಗಿ ಪಡೆಯಲು ಪ್ರತಿ ಮನೆಗೂ ಮಾರ್ಕ್ ಮಾಡಲಾಯಿತು ಊರಿನ ಬೆಳವಣಿಗೆ ಪ್ರಗತಿಗೆ ಮುಖ್ಯ ರಸ್ತೆಯ ಅಗಲೀಕರಣ ಅನಿವಾರ್ಯ ಎಂಬ ತೀರ್ಮಾನಕ್ಕೆ ಬಂದ ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳು ತಾವೇ ಮುಂದೆ ನಿಂತು ಕಟ್ಟಡಗಳನ್ನು ಒಡಿಸುವ ಕಾರ್ಯ ಶುರು ಮಾಡಿಸಿದರು ಸುಮಾರು 20 ದಿನಗಳ ಕಾಲ ನಡೆದ ಈ ಕಾರ್ಯಾಚರಣೆಯಿಂದ ನೆಲಸಮವಾದ ನಂತರ ಅಂಗಡಿ ಮನೆಗಳ ಮಾಲೀಕರು ಬಾಡಿಗೆ ಮನೆಯಲ್ಲಿ ನೆಂಟರ ಮನೆಯಲ್ಲಿ ಇರಬೇಕಾಯಿತು ಇವರಲ್ಲಿ ಅನೇಕರು ಅಂದಿನ ಕೂಲಿಯಿಂದ ಜೀವನ ಸಾಗಿಸುತ್ತಿದ್ದ ಬಡ ದಲಿತ ಕುಟುಂಬದವರು ರೋಡ್ ಅಲ್ಲಿ ನಮ್ಮದು 4 ಅಂತಸ್ತಿನ ಮನೆ ಇತ್ತು ರೋಡ್ ಕಟ್ಟಿಂಗ್ ಆಗಿ ಕಟ್ಟಿಂಗ್ ಮಾಡಿ ಎಲ್ಲಾ ಹೊರಟೋಯ್ತು 10 ಅಡಿ ಮಾತ್ರ ಮಿಕ್ಕಿದೆ ಯಾವಾಗಲೂ ದುಡ್ಡು ಸೈಟ್ಗಳು ಕೊಡ್ತೀವಿ ಕೊಡ್ತೀವಿ ಅಂತ ಈ ಎಂಎಲ್ಎ ಸುಬ್ಬಾರೆಡ್ಡಿ ಅವರು ಹೇಳಿ ಹೇಳಿ ಸಾಕಾಗ್ಬಿಟ್ಟಿದೆ ನಮಗೆ ಎಷ್ಟು ಸಾರಿ ಕೇಳಿದ್ರೂ ಕೊಡ್ತೀವಿ ಅಂತ ಹೇಳ್ತಾರೆ ಹೊರತು ಮುಂದಕ್ಕೆ ಯಾರು ಬರೋದಿಲ್ಲ ಒಟ್ಟು 320 ಮನೆ ಹೋಗಿದೆ ನಮ್ಮದು ನಮ್ಮದಂತೂ 4 ಅಂತಸ್ತಿನ ಮನೆ ತುಂಬ ಹೊಟ್ಟೆ ಹೊರದೋಯ್ತು ನಮಗೆ ಹಂಗೆ ಮನೆ ಹೋಗಿದ್ದಕ್ಕೆ ಎಲ್ಲರೂ ಎಷ್ಟು ಜನ ಎಷ್ಟು ಬಾಧೆ ಬೀಳ್ತಾ ಇದ್ದಾರೆ ಅಂತ ಅವ್ರಿಗೆ ಗೊತ್ತು ಆದರೆ ಹೇಳೋ ಅವ್ರಿಗೆ ಎಷ್ಟು ಹೇಳಿದ್ರು ಅರ್ಥ ಮಾಡ್ಕೊಳ್ಳೋದಿಲ್ಲ ಒಬ್ಬರಂತೂ ಶಂಕರಣ್ಣ ಅಂತ ಇದ್ದಾರೆ ಪಾಪ ಅವರು 4 ಮನೆ ಓನರ್ 4 ಅಂಗಡಿ ಓನರ್ ಅವರು ಜೀವನ ಮಾಡ್ಕೊಂಡು ಅದರಲ್ಲೇನೆ ಆರಾಮಾಗಿದ್ರು ಈಗ ಅವರಿಗೆ ಮನೆ ಹೋಗಿದಿಕ್ಕೆ ಬೇರೆವರ ಮನೆಯಲ್ಲಿ ಕೂಲಿ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ ಅಂತ ಜನ ಎಷ್ಟೋ ಜನ ಇದ್ದಾರೆ ನಮ್ಮ ಜನನೇ ಒಂದು 10 ಮನೆಗಳು ಪೂರ್ತಿ ಹೊರಟೋಗ್ಬಿಟ್ಟಿದೆ ಹೌದು ಈ ಸಮಯದಲ್ಲಿ ಸಂತ್ರಸ್ತರು ನೋವಿನಿಂದ ತಮಗೆ ನ್ಯಾಯ ಕೊಡಿಸಿ ಸ್ವಂತ ಮನೆ ಅಂಗಡಿ ನೆಲಸಮವಾಗಿ ವ್ಯಾಪಾರವಿರಲಿ ಇರಲು ಮನೆಯು ಇಲ್ಲವಾಗಿದೆ ನಮ್ಮ ಸ್ವಂತ ಜಾಗಕ್ಕೆ ಪರಿಹಾರವಾದರೂ ಕೊಡಿಸಿ ಎಂದು ಶಾಸಕ ಸಂಸದರಿಂದ ಹಿಡಿದು ಜಿಲ್ಲಾಧಿಕಾರಿಗಳವರಿಗೆ ಅವಲತ್ತುಕೊಂಡರು ಶೀಘ್ರವಾಗಿ ಮನೆ ಕಳೆದುಕೊಂಡ ಸಂತ್ರಸ್ತರಿಗೆ ಸೂಕ್ತ ಪರಿಹಾರ ಹಾಗೂ ನಿವೇಶನ ನೀಡುವುದಾಗಿ ಎಲ್ಲರೂ ಆಶ್ವಾಸನೆ ನೀಡಿದರು ಗುಡಿಬಂಡೆ ಸಮೀಪದ ಅಲ್ಲಿ ನಿವೇಶನ ನೀಡುತ್ತೇವೆ ಇಲ್ಲಿ ನೀಡುತ್ತೇವೆ ಎಂದು ಗಾಳಿ ಮಾತು ಬಿಟ್ಟರೆ ಯಾರು ಕೂಡ ಎಲ್ಲೂ ಒಂದೇ ಒಂದು ನಿವೇಶನ ನೀಡಿಲ್ಲ ಎಂದರು ನಾನು ಮಾರ್ತ ಸರ್ಕಲ್ ನಿವಾಸಿ ರಸ್ತೆ ಅಗಲೀಕರಣಕ್ಕೆ ಸುಮಾರು ಮನೆಗಳು ಈ ರಸ್ತೆ ಅಗಲೀಕರಣದ ಸಮಯದಲ್ಲಿ ಅಧಿಕಾರಿಗಳೆಲ್ಲ ಚಿಕ್ಕ ಪಕ್ಕ ಮನೆಗಳು ಅದು ಇದೆಲ್ಲ ಕ್ಲೀನಾಗಿ ಅಳತೆ ಮಾಡಿಬಿಟ್ಟು ಮಾರ್ಕ್ ಮಾಡಿ ಅಧಿಕಾರಿಗಳೆಲ್ಲ ಬಂದು ಜನರ ಮನವೊಲಿಸಿ ರಸ್ತೆ ಅಗಲೀಕರಣಕ್ಕೆ ಬಿಟ್ಕೊಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ಅದು ನಿಮಗೆ ನಿವೇಶನ ಇದ್ರ ಪ್ರತಿಫಲವಾಗಿ ಬೇರೆ ಕಡೆ ನಿವೇಶನ ಕೊಡ್ತೀವಿ ಅದು ಇದಂತೆಲ್ಲ ಅವರಿಗೆ ಸ್ವಲ್ಪ ಸಬ್ಬು ಹೇಳ್ಬಿಟ್ಟು ರಸ್ತೆ ಅಗಲೀಕರಣ ಮಾಡೋದಕ್ಕೆ ಅನುವು ಮಾಡಿಕೊಂಡು ರಸ್ತೆ ಅಗಲೀಕರಣ ಮಾಡಿದ್ದಾರೆ ಆದರೆ ಇಲ್ಲಿ ಇರತಕ್ಕಂತ ಇವರಿಗೆ ಮನೆಗಳು ಕಳ್ಕೊಂಡವರಿಗೆ ಮತ್ತೆ ಅನಾನುಕೂಲ ಆಗಿರೋರೆಲ್ಲ ನೀವು ಏನು ಮಾಡಿದ್ದಾರೆ ಅವರ ಪಾಪ ಇಲ್ಲ ದೇವಸ್ಥಾನದ ಮುಂದೆ ಅಲ್ಲಿ ಶೆಡ್ಗಳು ಹಾಕ್ಕೊಂಡು ಜೀವನ ಮಾಡ್ತಿದ್ದಾರೆ ಅವರಿಗೆ ಮನೆಗಳಿಲ್ಲ ಇಲ್ಲ ನಿವೇಶನ ಕೊಟ್ಟಿಲ್ಲ ಇಲ್ಲ ಏನು ಅದಕ್ಕೆ ಅವ್ರಿಗೆ ಸೌಲಭ್ಯ ಅನುಕೂಲ ಆಗಿ ಏನು ಮಾಡಿಲ್ಲ ಅಷ್ಟೋ ಇಷ್ಟೋ ಇರೋರು ನಡೆಯೋರು ಅಷ್ಟೋ ಬಂಡವಾಳ ಇರೋರು ಪಾಪ ಕಷ್ಟ ಸಂಪಾದನೆ ಮಾಡಿರೋರು ಚಿಕ್ಕದಾಗಿ ಪಕ್ಕದಾಗಿ ಮಿಕ್ಕಿರೋರು ಮನೆಗಳು ಕಟ್ಕೊಂಡು ಜೀವನ ಮಾಡ್ತಾ ಇದ್ದಾರೆ ಅದು ಬಿಟ್ಟು ಮಿಕ್ಕನಾದಾಗ ಸುಮಾರಾಗಿ ಒಂದು 20 25 ಕುಟುಂಬ ನಮ್ಮ ಮೈನ್ ರೋಡಲ್ಲಿ ಒಂದು ಮನೆ ಇಲ್ಲ ಎಲ್ಲರೂ ಪಾಪ ಕೆಲವರು ಹೊಲಗಳ ಕಡೆ ಹೊರಟೋಗಿದ್ದಾರೆ ಶೆಡ್ಗಳು ಹಾಕ್ಕೊಂಡು ಇನ್ನು ಕೆಲವರೆಲ್ಲ ಊರೇ ಬಿಟ್ಟು ಹೊರಟೋಗಿದ್ದಾರೆ ಇನ್ನು ಕೆಲವರು ಪಾಪ ಅದೆಲ್ಲಿದ್ದಾರೆ ಅಂತ ಇವಾಗ ಅಡ್ರೆಸ್ ಇಲ್ಲ ಆಧಾರ್ ಕಾರ್ಡ್ ಮಾತ್ರ ಗುಡಿಬಂಡೆಯಲ್ಲಿದೆ ಬಟ್ ಅವ್ರು ಎಲ್ಲಿದ್ದಾರೆ ಅಂತ ಇವತ್ತು ಗೊತ್ತಿಲ್ಲ ಅದನ್ನು ಎತ್ತಿಚ್ಕೊಂಡು ನಮ್ಮ ಎಮ್ಎಲ್ಎಗಳಾಗಲಿ ನಮ್ಮ ಎಂ ಪಿ ಅವರಾಗ್ಬೋದು ಇಲ್ಲ ನಮ್ಮ ಅಧಿಕಾರಿಗಳಾಗಿರ್ಬೋದು ಎಲ್ಲರೂ ಅದನ್ನು ಸಂಬಂಧಪಟ್ಟವರೆಲ್ಲ ಅದನ್ನು ಇದು ಮಾಡಿಕೊಂಡು ಅನುವು ಗುಡಿಬಂಡೆ ಪಟ್ಟಣದಲ್ಲಿ ಮುಖ್ಯ ರಸ್ತೆ ಅಗಲೀಕರಣವು 2014ರಲ್ಲಿ ಆಯಿತು ಸೊ ಈ ಒಂದು 2014ರಲ್ಲಿ ಆಗಿರ್ತಕ್ಕಂಥ ಮುಖ್ಯ ರಸ್ತೆಯಲ್ಲಿ ಸುಮಾರು ಬಡ ಕುಟುಂಬಗಳು ಏನು ಗುಡಿಬಂಡೆ ಮುಖ್ಯ ರಸ್ತೆಯಲ್ಲಿ ಮನೆಗಳು ಕಟ್ಟಿರ್ತಕ್ಕಂಥ ಬಡ ಕುಟುಂಬಗಳು ಮನೆಗಳನ್ನ ಕಳ್ಕೊಂಡ್ರು ಸೊ ಆಗ ನಮ್ಮ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಕೂಡ ಒಂದು ಕಡೆ ಸಭೆ ಕರೆದು ಏನು ನಿಮ್ಮ ಮನೆಗಳು ಒಡೆದಾದ ಮೇಲೆ ಸೊ ನಿಮಗೆ ಮನೆಗಳು ಕಟ್ಕೊಡ್ತೀವಿ ನಿವೇಶನ ಕೊಟ್ಟು ಸೊ ಅದರಲ್ಲಿ ಮನೆಗಳು ಕಟ್ಕೊಡ್ತೀವಿ ಅಂತೇಳಿ ಸುಮಾರು 8 ವರ್ಷಗಳು ಕಳೆದರೂ ಕೂಡ ಇದುವರೆಗೂ ಸಭೆ ಸಮಾರಂಭಗಳು ನಡೀತಾನೆ ಇವೆ ಆದರೆ ಪಟ್ಟಣದಲ್ಲಿ ಮನೆಗಳನ್ನ ಕಳೆದುಕೊಂಡಿರ್ತಕ್ಕಂಥ ದಲಿತರು ಮತ್ತು ಬಡವರು ಬಡ ಕುಟುಂಬಗಳು ಗುಡಿಬಂಡೆ ಬಿಟ್ಟು ಬೇರೆ ಕಡೆ ವಲಸೆ ಹೋಗುವಂಥ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿದೆ ಆದರೂ ಕೂಡ ಇಲ್ಲಿನ ಜನಪ್ರತಿನಿಧಿಗಳಾಗಲಿ ಸರ್ಕಾರಿ ಅಧಿಕಾರಿಗಳಾಗಲಿ ಮನೆಗಳು ಕಟ್ಟಿಸ್ಕೊಡುವಲ್ಲಿ ತುಂಬ ವಿಳಂಬ ಧೋರಣೆ ಮಾಡ್ತಾ ಇದ್ದಾರೆ ಸೊ ಹಾಗಾಗಿ ಈಗಲಾದರೂ ತಾವುಗಳು ಬಡವರ ಬಗ್ಗೆ ಕಾಳಜಿ ವಹಿಸಿ
ಬಿಡಬಂಡೆ ಮುಖ್ಯ ರಸ್ತೆ ಅಗಲೀಕರಣದಲ್ಲಿ ಮನೆಗಳು ಕಳೆದುಕೊಂಡಿರುವಂತವರಿಗೆ ತಾವುಗಳು ದಯವಿಟ್ಟು ಮನೆಗಳು ಅಂದಿನ ಜಿಲ್ಲಾಧಿಕಾರಿ ಡಾಕ್ಟರ್ ವೆಂಕಟೇಶ್ ರವರಿಂದ ಹಿಡಿದು ಈಗಿರುವ ಜಿಲ್ಲಾಧಿಕಾರಿಗಳವರಿಗೆ ಶಾಸಕರು ಸಂಸದರು ಅಧಿಕಾರಿಗಳು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳವರಿಗೆ ಎಲ್ಲರಿಗೂ ಈ ಮನೆ ಮಠ ಅಂಗಡಿ ಕಳೆದುಕೊಂಡ ಜನರ ಕಷ್ಟ ಗೊತ್ತಿದೆ ಆದರೂ ಒಬ್ಬರು ಸಕಾರಾತ್ಮಕವಾಗಿ ಸ್ಪಂದಿಸುತ್ತಿಲ್ಲವೆಂಬುದು ದುರಂತಮಯ ವಾಸ್ತವ ವಿರಾಜ್ ಶೇಖರ್ ಅಮೋಕ್ ಟಿವಿ ಗುಡಿಬಂಡೆ